ಅಣ್ಣ, ಪಯಣ? ಬೇಟೆಯಾಡಲು ಕಾಡಿಗೆ ಹೋಗುತ್ತಿರುವನು ಅಣ್ಣ. ಬೇಟೆಗೆ? ವಿನೋದಕ್ಕೂ ವಿಲಾಸಕ್ಕೂ ಬೇಟೆಗೂ ಆಟಕ್ಕೂ ಹೋಗುವಾಗ ಪವಿತ್ರವಾದ ಶಪಂತಕಮಣಿಯನ್ನು ಧರಿಸಬಾರದೆಂದು ನಿನಗೆ ತಿಳಿಯದೇನೋ? ಅಣ್ಣ, ಇನ್ನು ಈ ಕಗ್ಗವನ್ನೆಲ್ಲ ನಂಬುತ್ತಿಲ್ಲಣ್ಣ. ಕೊರಳಲ್ಲಿ ಈ ಮಣಿ ಇದ್ದರೆ ಇದರ ಪ್ರಕಾಶಕ್ಕೆ ಮೃಗಗಳು ಎದರು ನಡುಗುತ್ತವೆ. ಭಯದಿಂದ ತತ್ತರಿಸಿ ಓಡುವ ಅವುಗಳನ್ನು ಶರವೇಗದಿಂದ ಧಾವಿಸಿ ಅವುಗಳನ್ನು ಲೀಲಾಜಲವಾಗಿ ಬೇಟೆಯಾಡಬಹುದು. ಬೇಡ ಬೇಡ ಸಹೋದರ, ಬೇಡ. ಇದು ರಾಜ ಮಹಾರಾಜರು ಧರಿಸಬೇಕೆಂದು ಕೃಷ್ಣನು ಸಹ ಹೇಳಿಲ್ಲವೇ? ಕೃಷ್ಣ ಅಣ್ಣ, ಭಯಪಡುವುದೇತಕ್ಕೆ ಅಗ್ರಜ? ಅಗ್ರಜ, ಭಯಪಡುವುದೇ ಅಗ್ರಜ? ಬಿಡು ಚಿಂತೆ, ಅರವಲ್ಲ ನಿನಗೆ. ಮಾಧವನು ಬಲು ಮೋಸ ನಂಬದಿರವನ, ಮಾಧವನು ಬಲು ಮೋಸ ನಂಬದಿರವನ. ಒಡಿಯ ಬೆಳಕಿನೋ ಕೊಂಗನು ಬೇಗದಿ ಕಾಡು ಮೃಗಗಳ. ಅಣ್ಣ ಕೃಷ್ಣ ಅವನಾವ ಉದ್ದೇಶವನ್ನು ಮನಸ್ಸಲ್ಲಿಟ್ಟು ಏನು? ಕೃಷ್ಣನು ಸ್ವಾರ್ಥಿ. ರಾಜ ಮಹಾರಾಜನು ಮಾತು ಧರಿಸುವಂತಿದ್ದರೆ ಸೂರ್ಯ ಭಗವಾನ್ ನಿನಗಿದನ್ನು ಕರುಣಿಸುತ್ತಲೇ ಇರಲಿಲ್ಲ. ನಾನಿನ್ನು ಬರುವೆನು. ಪ್ರಸೇನ ಪ್ರಸೇನ ಪ್ರಸೇನ. ನನ್ನ ಸ್ವಾಮಿಗೆ ಪ್ರಿಯವಾದದ್ದು. ಓಹೋ, ಆಗಲೇ ನಿನ್ನ ಸ್ವಾಮಿಗೆ ಪ್ರಿಯವಾದದ್ದನ್ನೆಲ್ಲ ಪತ್ತೆ ಮಾಡಿರುವೆಯೇನು? ಯಾವುದು ಹೇಳು ನೋಡೋಣ. ಹಾಲು, ಬೆಣ್ಣೆ, ಮೊಸರು. ಅದೆಲ್ಲಕ್ಕಿಂತಲೂ ಪ್ರಿಯವಾದದ್ದು, ಅತೀ ಹತ್ತಿರವಾದದ್ದು, ನನ್ನ ಪ್ರಾಣದ ಪ್ರಾಣ, ಜೀವದ ಜೀವ ಯಾವುದು ಸ್ವಾಮಿ? ಇನ್ನೂ ಅರ್ಥವಾಗಲಿಲ್ಲವೇ? ಇದೆ, ಈಗ ನೀನು ಬಂದೆ ಇಲ್ಲ, ಇದೆ. ಯಾವುದು ಮೊದಲು? ಇದು ಆಮೇಲೆ. ರುಕ್ಮಿಣಿ ಬಾರುಕ್ಮಿಣಿ ಸುಡುವ ವಿರಹ ತಾಳೆನು ರಾಣಿ. ರುಕ್ಮಿಣಿ ಅದರವೋ ಹವನವೋ ಬಳುಕುವ ನವಿಲಿನ ಲಾಡ್ಯವೋ ಪಾಲ್ಗಡಲಿಂದ ದಾರದ ಬಂದೆಯೋ ಆ ವೈಕುಂಠವೇ ಭೂಮಿಗೆ ಬಂದಿದೆಯೋ. ಪಾಲ್ಗಡಲಿಂದ ದಾರದ ಬಂದಿದೆ ಆ ವೈಕುಂಠವೇ ಭೂಮಿಗೆ ಬಂದಿದೆಯೋ. ಅರಿಯಲಾರದೆ ಮನದ ಅರಿಯಲಾರದೆ ಮನಸ್ಸು
ಪರಿಮಳ ಚೆಲ್ಲಿದ ಹೊಸ ಹೊಸ ಚಾನಚನಿ ತುಂಬುತ್ತೆ. ಗಮನದ ಗಾನವು ವಿರಹದ ಗೀತೆಯ ಕನಸನು ತರಿಸಲಿದೆ. ಕಣ್ಣನ ಗಾಳಿಯು ಮೆಲ್ಲನೆ ನೀಡಿದೆ. ಅರುವಿಗೆ ಮಗನನ್ನ ಬಾಳವು ತೋರಿದೆ. ಕಣ್ಣನ ಗಾಳಿಯು ಮೆಲ್ಲನೆ ನೀಡಿದೆ. ಕನುವಿಗೆ ಮಗನನ್ನ ಬಾಳವು ತೋರಿದೆ. ಚಂದ್ರಬಿಂಬ, ಏನಾಯಿತು ಸ್ವಾಮಿ? ಈ ದಿನ ವಿನಾಯಕ ಚೌತಿಯಲ್ಲವೇ? ಹೌದು. ಚಂದ್ರಬಿಂಬದ ದರ್ಶನ ಮಾಡಿಬಿಟ್ಟೆನಲ್ಲ, ಇನ್ನೇನು ಅನಾಹುತ ಜರುಗಲಿದೆಯೋ ಕಾಣೆ. ಬರುವ ಅನಾಹುತಗಳನ್ನೆಲ್ಲ ಶಾಂತ ಮಾಡಬಲ್ಲ ಸಮರ್ಥನು ಈ ನನ್ನ ಸ್ವಾಮಿ. ಏನೂ ಆಗುವುದಿಲ್ಲ ಅಲ್ಲವೇ? ಏನೂ ಆಗುವುದಿಲ್ಲ. ಈ ಬಾಣದಲ್ಲಿ ಪ್ರಾಣವನ್ನು ತೆಗೆಯುವುದು. ಇದೇನಿದು? ನಾನಿಟ್ಟ ಬಾಣದ ಗುರಿಯು ತಪ್ಪಿತು. ಸಿಂಹವಾದರೂ ನನ್ನ ಮೇಲರಿಗೆ ಬರುತ್ತಿರುತ್ತಲ್ಲ. ಹೇ ಅಯ್ಯೋ ಪ್ರಾಣೇಶ್ವರ! ರಾಮ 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 ಸೀತಾರಾಮ ರಾಮ ರಾಮ. ಮಹಾಪ್ರಭು ಮಹಾಪ್ರಭು, ಅನಾಹುತ ಅನಾಹುತ! ಏಕೆ, ಏನಾಯ್ತು? ಅರಣ್ಯ ಮಧ್ಯದಲ್ಲಿ ತಮ್ಮ ತಮ್ಮನ ಮೃತದೇಹವನ್ನು ಕಂಡೆವು. ಪ್ರಸೇನ, ಹೌದು ಪ್ರಭು, ಮೈ ಮೇಲೆ ಭೀಕರವಾದ ಗಾಯಗಳು, ಕೊಂದವರಾರೋ ತಿಳಿಯದು. ಸೈನಿಕರೇ, ಅವನ ಬಳಿಯಲ್ಲಿದ್ದ ಶಮಂತಕ ಮಣಿ ಏನಾಯಿತು? ಅದಕ್ಕಾಗಿ ಸುತ್ತಮುತ್ತೆಲ್ಲ ಹುಡುಕಾಡಿದವು, ಮಣಿ ಎಲ್ಲಿಯೂ ಸಿಗಲಿಲ್ಲ. ಅದನ್ನು ನಾನು ಪತ್ತೆ ಮಾಡುತ್ತೇನೆ.
ಕೃಷ್ಣ, ನಿಮ್ಮಂತಹ ಮೊಮ್ಮಕ್ಕಳನ್ನು ಪಡೆದ ನಾನೇ ಧನ್ಯ. ವೀರರಾದ ನಿಮ್ಮ ಈ ಸಾಹಸ ಶೌರ್ಯವು ಭೂಮಂಡದಲ್ಲೆಲ್ಲ ಪ್ರಸಿದ್ಧಿಯಾಗುವುದು. ಅನ್ಯಾಯ ಮಹಾಪ್ರಭು, ಅನ್ಯಾಯ. ಸತ್ರಾಜಿತ, ನಿನಗೇನು ಅನ್ಯಾಯವಾಗಿದೆಯೋ ವಿವರವಾಗಿ ಹೇಳು. ನ್ಯಾಯ ದೊರಕುವುದರಲ್ಲಿ ಎಳ್ಳಷ್ಟು ಸಂದೇಹವಿಲ್ಲ. ಈ ಕೃಷ್ಣ ನನ್ನ ತಮ್ಮ ಪ್ರಸೇನಾಜಿತನನ್ನು ಕೊಂದು ಶಮಂತಕಮಣಿಯನ್ನು ಅಪಹರಿಸಿರುವ ಮಹಾರಾಜ. ಏನು ಏನು ಶಮಂತಕವನ್ನು ನಾನು ಅಪಹರಿಸಿದ್ದೇನೆ? ಹೌದು. ಸತ್ರಾಜಿತ, ನನ್ನ ಸಹೋದರನ ಮೇಲೆ ಕಳ್ಳತನದ ಆಪಾದನೆ ಹೊರಿಸುವ ಕೆಚ್ಚು ಬಂತೆ ನಿನಗೆ? ಏತಕ್ಕೆ ಬದರುವೆ ಬಲರಾಮ, ತಿಳಿದು ಕೃಷ್ಣನ ಗುಣಗಾನ. ಏತಕ್ಕೆ ಬದರುವೆ ಬಲರಾಮ, ತಿಳಿದು ಕೃಷ್ಣನ ಗುಣಗಾನ. ಚೋರ ಕೃಷ್ಣನ ಚೋರ ತಲಗಳು ಬಲ್ಲರೆಲ್ಲರೂ ಎದು ಕುಲದೊಳಗೆ. ಚೋರ ಕೃಷ್ಣನ ಚೋರ ತಲಗಳು ಬಲ್ಲರೆಲ್ಲರೂ ಎದು ಕುಲದೊಳಗೆ. ಕೊಡುವಂತನು ಕಪಟೇ ಇವನು, ಕೊಡುವಂತನು ಕಪಟೇ ಇವನು. ಏತಕ್ಕೆ ಒದರುವೆ ಬಲರಾಮ, ತಿಳಿದು ಕೃಷ್ಣನ ಗುಣಗಾನ. ಏತಕ್ಕೆ ಒದರುವೆ ಬಲರಾಮ, ತಿಳಿದು ಕೃಷ್ಣನ ಗುಣಗಾನ. ಈ ಕೃಷ್ಣನಿಗೆ ಕಳ್ಳತನ ಪಟ್ಟ ಹೊಸದೇನು ಅಲ್ಲವಲ್ಲ. ಬಾಲ್ಯದಿಂದಲೂ ಚೋರತನಕ್ಕೆ ಹೆಸರಾದವನು ತಾನೆ. ಏ ಉದ್ಗಡತನವನ್ನು ನಾನು ಸಹಿಸಲಾರೆ. ತುಂಬಿದ ಸಭೆಯಲ್ಲಿ ಸುಳ್ಳನ್ನಾಡುವೆಯಾ? ಬಲರಾಮ, ಶಾಂತಿ ಶಾಂತಿ. ಸತ್ರಾಜಿತನು ಶಾಮಂತಕಮಣಿಯನ್ನು ಕೃಷ್ಣನೇ ಅಪಹರಿಸಿದ ಎಂದು ಆಧಾರಗಳೇನಾದರೂ ಇವೆಯೇನು? ಶೂರನಾದಯನ ಸೋದರರು ರಾಮಕೃಷ್ಣನೇ ಕೊಲ್ಲಾರವರು. ಶೂರನಾದಯನ ಸೋದರರು ರಾಮಕೃಷ್ಣನೇ ಕೊಲ್ಲವರು. ಕಡುವಂತನು ಕಪಟೇ ಇವನು, ಕಡುವಂತನು ಕಪಟೇ ಇವನು. ಮೊದಲನೇ ಕಾರಣ ಇದು ನನಗೆ ಕೃಷ್ಣನ ಮಣೆಯನ್ನು ಕದ್ದಿರಲು. ಮೊದಲನೇ ಕಾರಣ ಇದು ನನಗೆ ಕೃಷ್ಣನ ಮಣೆಯನ್ನು ಕದ್ದಿರಲು. ಏತಕ್ಕೆ ಒದರುವೆ ಬಲರಾಮ, ತಿಳಿದು ಕೃಷ್ಣನ ಗುಣಗಾನ. ಏತಕ್ಕೆ ಒದರುವೆ ಬಲರಾಮ, ತಿಳಿದು ಕೃಷ್ಣನ ಗುಣಗಾನ. ಮಹಾಪರಾಕ್ರಮಿಯಾದ ನನ್ನ ಸಹೋದರ ಬಲರಾಮಕೃಷ್ಣರಲ್ಲದೆ ಬೇರೆ ಯಾರು ಸಂಹರಿದರು ಶಕ್ತರಲ್ಲ ಎಂಬುದು ನನ್ನ ಮೊದಲನೇ ಕಾರಣ. ಆ ದಿನ ಶಮಂತಕಮಣಿಯನ್ನು ಕೃಷ್ಣನು ಬಯಸಿದನು. ಅದನ್ನು ನಾನು ಕೊಡಲು ಒಪ್ಪಲಿಲ್ಲ. ಆ ಅಪೂರ್ವವಾದ ವಸ್ತುವಿನ ಮೇಲೆ ಕಣ್ಣಿದ್ದುದು ಕೃಷ್ಣನಿಗೊಬ್ಬನಿಗೆ ಎಂಬುದು ನನ್ನ ಎರಡನೇ ಕಾರಣ. ಸಮಸ್ತ ಯಾದವ ಕುಲ ಪ್ರಭುವಾದ ತಾವು ನನಗೆ ನ್ಯಾಯ ದೊರಕಿಸಿಕೊಡಬೇಕಾಗಿ ತಮ್ಮಗಳ ಬಾಧ್ಯತೆ. ಕೇವಲ ಅನುಮಾನದಿಂದ ಅಪವಾದವನ್ನು ಹೇಳುತ್ತಿರುವುದರಿಂದ ನಾರಾಯಣ ನಾರಾಯಣ. ಜಗವಂತು ನಿನ್ನಯ ನಾಟಕರಂಗ. ಜಗವಂತು ನಿನ್ನಯ ನಾಟಕರಂಗ. ಅದುವೇ ಮನುಷ್ಯನ ಬಾಳಿನ ರಂಗ. ಅದುವೇ ಮನುಷ್ಯನ ಬಾಳಿನ ರಂಗ. ಜಗವಂತು ನಿನ್ನಯ ನಾಟಕರಂಗ.
ದಿನ ಒಂದು ರೀತಿ ವಿಚಿತ್ರವಾಗಿದೆಯಲ್ಲ. ಪೂಜ್ಯರೇ, ಕೃಷ್ಣನು ಶಾಮಂತಕ ಮಣಿಯನ್ನು ಅಪಹರಿಸಿದರು ಎಂದು ಸತ್ರಾಜಿತನು ಅನುಮಾನ ಪಡುತ್ತಿರುವನು. ಉಗ್ರಸೇನ ಮಹಾರಾಜ, ಸತ್ರಾಜಿತನ ಕೇವಲ ಅನುಮಾನ ಮಾತ್ರ ಕಾರಣವಲ್ಲ, ಕೃಷ್ಣನ ತಪ್ಪು ಬೆಂಬಲವಾಗಿದೆ. ಏನು? ನನ್ನ ತಪ್ಪೆ? ನಿಸ್ಸಂದೇಹವಾಗಿ. ಕೃಷ್ಣ, ವಿನಾಯಕನ ಚೌತಿಯಂದು ನೀನು ವಿಘ್ನೇಶ್ವರನನ್ನು ಪೂಜಿಸಿದೆಯೇನು? ಇಲ್ಲ ಪೂಜ್ಯರೇ. ನೋಡಿದೆಯಾ? ಗಣಪತಿಯನ್ನು ಪೂಜಿಸದೆ ಚೌತಿಯ ಚಂದ್ರನನ್ನು ನೋಡಿದೆ. ಮುಗಿಯಿತು, ಅಪವಾದದ ಹೊರೆ ಬಿದ್ದಿತು. ಪೂಜ್ಯರೇ, ಇದು ನಿವಾರಣೆಯಾಗುವ ಬಗೆ ಯಾವ ಶಮಂತಕ ಮಣಿಯ ಕಾರಣದಿಂದ ಈ ದಿನ ನನಗೆ ಈ ಅಪವಾದ ಬಂದಿದೆಯೋ ಅದನ್ನು ಎಷ್ಟೇ ಕಷ್ಟವಾದರೂ ಹುಡುಕಿ ಸತ್ರಾರ್ಜಿತನಿಗೆ ತಂದೊಪ್ಪಿಸುವುದು. ತಾತ, ಹಾಗಾದರೆ ನಾನಿನ್ನು ಬರುತ್ತೇನೆ. ಅಣ್ಣ, ಹಿಡಿದ ಕಾರ್ಯವನ್ನು ಸಾಧಿಸದೆ ದ್ವಾರಕೆಗೆ ಹಿಂತಿರುಗುವುದಿಲ್ಲ. ವಿಜಯ ಭವ. ಪೂಜ್ಯರೇ, ನಾನಿನ್ನು ಬರುತ್ತೇನೆ. ವಿನಾಯಕನ ಪೂಜೆಯನ್ನು ಮಾತ್ರ ಮರೆಯಬೇಡ. ಎಲ್ಲಿಯಾದರೂ ಉಂಟೆ ಪೂಜ್ಯರೇ? ನಾರಾಯಣ ನಾರಾಯಣ. ನೇತ್ರನ ದೇವಿ ಸುತನೆ ನಾಗಭೂಷಣ ಪ್ರಿಯನೇ, ನಿಖಿಲ ನೇತ್ರನ ದೇವಿ ಸುತನೆ ನಾಗಭೂಷಣ ಪ್ರಿಯನೇ, ಕಟಿಲ ತಾಂಕಿತ ಕೋಮಲಾಂಗನೆ, ಕಟಿಲ ತಾಂಕಿತ ಕೋಮಲಾಂಗನೆ, ಕರ್ಣ ಕುಂಡಲ ಧಾರನೆ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ. ಮುತ್ತಿನ ಪದಕಹಾರನೆ ಬಾಹು ಅಷ್ಟ ಚತುಷ್ಟನೇ, ಮಟ್ಟ ಮುತ್ತಿನ ಪದಕಹಾರನೆ ಬಾಹು ಅಷ್ಟ ಚತುಷ್ಟನೇ, ದೊಡ್ಡ ಕೊಡುಗೆಯ ಹೇಮ ಕಂಕಣ, ದೊಡ್ಡ ಕೊಡುಗೆಯ ಹೇಮ ಕಂಕಣ ಪಾಚ ಅಂಕುಶಧಾರಣಿ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ, ಶರಣು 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 ಶರಣು. ಈಗ ನಿನ್ನನ್ನು ನೋಡಿದರೆ ಸಾಕ್ಷಾತ್ ಮದುಮಗನಂತಿದೆ. ರುಕ್ಮಿಣಿಯು ನನ್ನ ಸಂಗಡ ಇದ್ದರೆ ನಾನು ಯಾವಾಗಲೂ ಹೀಗೆ. ಪೂಜ್ಯರೇ, ಪೂಜೆಯು ಸಾಂಗವಾಗಿ ಮುಗಿಯುತ್ತಲ್ಲವೇ? ಓಹೋ, ನಾನಿನ್ನು ಬರಲೇ ಮುನೀಂದ್ರ? ಕಲ್ಯಾಣ ಮಸ್ತು. ಹಾ, ಚೆನ್ನಾಗಿದೆ. ನೀವಾಡುತ್ತಿರುವ ಮಾತುಗಳು, ಆಶೀರ್ವಚನಗಳನ್ನು ಕೇಳಿದರೆ ಏನು ಮುನೀಂದ್ರ, ನಮ್ಮ ರುಕ್ಮಿಣಿ ದೇವಿಗೆ ಸವತಿಯರು ಬರಲೆಂಬ ಅಭಿಪ್ರಾಯ ತಾನೇ? ನಾರಾಯಣ ನಾರಾಯಣ. ಅಲ್ಲ ಪೂಜ್ಯರೇ, ನೀವಿಂತಹ ಮಾತುಗಳನ್ನಾಡಿದರೆ ನನ್ನ ರಾಣಿ ನೊಂದುಕೊಂಡಾಳೆಂಬ ಶಂಕೆಯಾದರೂ ಬೇಡವೇ ನಿಮಗೆ? ಈ ಪಾದಕವಲಗಳ ಸೇವಾ ಭಾಗ್ಯವು ಯಾರಿಗಿರುವುದೋ ಅವರು ಇಲ್ಲಿಗೆ ಬಂದೇ ಬರಬೇಕು. ಅದು ಅಲ್ಲದೆ ಅದು ಅವರ ತಪಸ್ಸಿನ ಫಲ. ಇದಕ್ಕೆ ನೊಂದುಕೊಂಡರೆ ಪ್ರಯೋಜನವೇನು ಸ್ವಾಮಿ? ನಾರಾಯಣ ನಾರಾಯಣ. ಕೇಳಿದೆಯ ಕೃಷ್ಣ ನಮ್ಮ ರುಕ್ಮಿಣಿ ದೇವಿಯ ನುಡಿರತ್ನಗಳನ್ನು? ಕೇಳಿ ಕೇಳಿ, ನೀವೇ ಕೇಳಿ. ನಿನ್ನಂತಹ ಸುದತಿಯ ಕೈ ಹಿಡಿದ ನಮ್ಮ ಕೃಷ್ಣನ ಜನ್ಮಾಂತರ ಸುಕೃತ ಅಲ್ಲವೇನಪ್ಪ ಕೃಷ್ಣ? ನಿಜ ಪೂಜ್ಯರೇ, ನಾನಿನ್ನು ಬರಲೇ? ಜಯಪ್ರದರಾಗಿ ಬನ್ನಿ ಸ್ವಾಮಿ. ನಾನಿನ್ನು ಬರಲೇ? ಕಲ್ಯಾಣ ಮಸ್ತು. ಹಾ, ಶುಭ ಮಸ್ತು ಶುಭ ಮಸ್ತು.
ಹುಡುಕಿದರೂ ಶಮಂತಕಮಣಿಯ ಪತ್ತೆಯಾಗಲಿಲ್ಲ. ಇರಲಿ, ಇಲ್ಲಿ ಸಿಂಹವೊಂದು ಸತ್ತು ಬಿದ್ದಿದೆ. ಈ ಸಿಂಹವನ್ನು ಕರಡಿಯೊಂದು ಕೊಂದಂತಿದೆ. ಈ ಕರಡಿಯ ಹೆಜ್ಜೆಗಳನ್ನು ಅನುಸರಿಸಿಕೊಂಡು ಮುಂದೆ ಹೋಗಿ ನೋಡುವೆನು. ಕರಮಸೆವರು ಅಚ್ಚರಿಯ ಬೀರುತ್ತಿರುವ ಇವಳದಾರೋ ಕರಮಸೆವರು ಅಚ್ಚರಿಯ ಬೀರುತ್ತಿರುವ ಇವಳದಾರು ಕಾಣೆ ಧರಣೀಶನ ಸುತೆಗಲ್ಲದೆ ಧರಣೀಶನ ಸುತೆಗಲ್ಲದೆ ಈ ವರರು ಕುಂಟೆ ವನದ ವನಿತೆಗೆ ದಿಟದೆ ಭಗತಿ ಮಣಿ ಆರಿ ಭಗತಿ ಮಣಿ ಇವಳಾರಿ ಭಗತಿ ಮಣಿ ಇವಳಾರಿ ಭಗತಿ ಮಣಿ ಆರಿ ಭಗತಿ ಮಣಿ ಇವಳಾರಿ ಭಗತಿ ಮಣಿ ಆರಿ ಭಗತಿ ಮಣಿ ಇವಳಾರಿ ಭಗತಿ ಮಣಿ ಆರಿ ಭಗತಿ ಇವಳಾರಿ ಭಗತಿ ಮಣಿ ಆರಿ ಭಗತಿ ಮಣಿ ಇವಳಾರಿ ಭಗತಿ ಮಣಿ ಆರಿ ಭಗತಿ ಮಣಿ ಇವಳಾರಿ ಭಗತಿ ಮಣಿ ಅಂದವನ್ನು ತೋರುವ ಅರವಿಂದಗಳ ಮಾಡುವ ಅಂದವನ್ನು ತೋರುವ ಅರವಿಂದಗಳ ಮಾಡುವ ಮಂದಮತಿಯಿಂದ ಮಂದಮತಿಯಿಂದ ಅಂಗವನ್ನೇ ಹೋಲುವ ಅರವಿಂದಗಳ ಮಾಡುವ ಅಂಗವನ್ನೇ ಹೋಲುವ ಅರವಿಂದಗಳ ಮಂದಮತಿಯಿಂದ ಅಂಗವನ್ನೇ ಹೋಲುವ ಮಂದಮತಿಯಿಂದ ಚೆಲುವಿನ ಚಂದದೊಳೆ ಚೆಲುವಿನ ಚಂದದೊಳೆ ಮಂದಸ್ತಿತ ಇಂದಿರೆಯ ಚೆಲುವಿನ ಚಂದದೊಳೆ ಮಂದಸ್ತಿತ ಇಂದಿರೆಯ ಸಂದರ್ಭ ಚಂದಿರನ ಅಂದವನ್ನು ನಾಚಿಸುವ ಈ ಘೋರಾರಣ್ಯದ ಗುಹಾಗರ್ಭದಲ್ಲಿ ನಾರಿ ರತ್ನ
ಏಕೆ ಮುಗ್ಧಳಾಗಿ ನೋಡುತ್ತಿರುವೆ? ಮಾತು ಬಾರದೇನೋ ಪಾಪ. ಆಹಾ ಮೂಕಿಯೇ, ನನಗೆ ಈ ನಗೆ ಮಲ್ಲಿಗೆಯ ಜೊತೆ ಮಾತುಗಳನ್ನು ಮುತ್ತುಗಳನ್ನು ಚೆಲ್ಲಿದರೆ ಚೆನ್ನ. ಆಹಾ ನನಗೆ ಮಾತನಾಡಲು ಆಸೆಯಾಗುತ್ತಿಲ್ಲ. ಏಕೆ? ನೋಡಲೇ ಬಯಕೆ ಆಗುತ್ತಿರುವುದು. ನೀನು ನನ್ನನ್ನೇ ನೋಡುತ್ತಿರು, ನಾನು ಆ ಮಣಿಯನ್ನು ನೋಡುತ್ತಿರುತ್ತೇನೆ. ಬೇಕೆ? ಹೌದು. ಆಹಾ ಎಷ್ಟಾಸೆ. ಸುಂದರಿ, ಈ ಅಪೂರ್ವವಾದ ವಸ್ತು ನಿನ್ನ ಕೈಗೆ ಹೇಗೆ ಬಂತು? ಇದನ್ನು ನಮ್ಮ ತಂದೆಯವರು ನನಗೆ ಕೊಟ್ಟಿದ್ದು. ಹಾ, ಈಗ ಅರ್ಥವಾಯಿತು. ಇದನ್ನು ಅಪಹರಿಸಿದ ಕಳ್ಳನಾರಂದು. ಆಹಾ ಕಳ್ಳ ನಮ್ಮ ತಂದೆಯಲ್ಲ, ನೀನು. ಯಾರು ಇಲ್ಲದ ಸಮಯದಲ್ಲಿ ಗುಹೆಯಲ್ಲಿ ನುಗ್ಗಿ ಈ ಹೆಣ್ಣಿನಲ್ಲಿ ಒಂಟಿಯಾಗಿ ಹರಟೆ ಹೊಡೆದು ತಂಟೆ ಮಾಡಿ ಈ ಮೆಲ್ಲಗೆ ಮಣಿಯನ್ನು ಅಪಹರಿಸಲು ನೋಡುತ್ತಿರುವೆಯಾ? ಸುಂದರಿ, ವೀರರು ಕನ್ಯಾಮಣಿಯನ್ನು ಬಿಟ್ಟು ಬೇರಾವ ಮಣಿಯನ್ನು ಅಪಹರಿಸಲಾರರು. ಅಂದರೆ ಸಾಹಸದಿಂದ ಇಲ್ಲಿಗೆ ಬಂದಿದ್ದೇನೆ, ಧೈರ್ಯವಾಗಿ ಇದನ್ನು ಹೊಂದುತ್ತೇನೆ. ಅಪ್ಪಾಜಿ, ಕೃಷ್ಣ, ಆ ಶಮಂತಕ ಮಣಿಗಾಗಿ. ಮಣಿಯು ಯಾರಿಗೂ ಸ್ಥೂಲವಾಗಿ ದಕ್ಕುವುದಿಲ್ಲ. ನಾನು ಸಾಹಸದಿಂದ ತಂದೆ, ನೀನು ಸಾಹಸದಿಂದ ತೆಗೆದುಕೋ. ಮಣಿಯ ಬಯಸಿ ನನ್ನ ಕರೆಗೆ ಸಿಲುಕಿದೆ, ನರನ ಮಣಿಯ ಬಯಸಿ ನನ್ನ ಕರೆಗೆ ಸಿಲುಕಿದೆ. ಬಡಿಯದಿರುವನು ಬಯಗ ಬಂಡಗ, ಬಡಿಯದಿರುವನು ಬಂಡಗ. ಬಲ್ಲೆ ನಿನ್ನಯ ಸೌಖ್ಯವನ್ನು ನಿಲ್ಲು ನಿಲ್ಲಲು ಬಲ್ಲುಗ, ಬಲ್ಲೆ ನಿನ್ನಯ ಸೌಖ್ಯವನ್ನು ನಿಲ್ಲು ನಿಲ್ಲಲು ಬಲ್ಲುಗ. ವೀರ ನಿನ್ನನು ದಾರಿ ಬಳಸಿ, ವೀರ ನಿನ್ನನು ದಾರಿ ಬಳಸಿ ಸೇರದಿರುವೆನು ಬಲ್ಲೆನು. ಬರಿಯ ಸಾಹಸ ಬೇಡ ನಿಮಗೆ, ಅಸಮಸಾಹಸ ಎನ್ನಲು. ಬರಿಯ ಸಾಹಸ ಬೇಡ ನಿಮಗೆ, ಅಸಮಸಾಹಸ ಎನ್ನಲು. ಹೊಸಲದಂತೆ ಉಸಿರನ್ನೆಲ್ಲಿಸ, ಹೊಸಲದಂತೆ ಉಸಿರನ್ನೆಲ್ಲಿ ಹೆಸರು ಗಡಿಸುತ್ತ ನಿನ್ನನು, ಹೆಸರು ಗಡಿಸುತ್ತ ನಿನ್ನನು, ಹೆಸರು ಗಡಿಸುತ್ತ ನಿನ್ನನು. ಕಣ್ಣು ಕಲಸಿದ ರಸಾಯನದ ರುಚಿದಲ್ಲವೋ ಕರಡಿಗೆ, ಕಣ್ಣು ಕಲಸಿದ ರಸಾಯನದ ರುಚಿದಲ್ಲವೋ ಕರಡಿಗೆ. ಜೋಗು ಜಂಬವ ತೋರಿದೊಡನೆ, ಜೋಗು ಜಂಬವ ತೋರಿದೊಡನೆ ಶೈಮಿನೀಪುರ ಒಂದು ತೋರೆ, ಶೈಮಿನೀಪುರವನ್ನು ತೋರೆಯ ಶೈಮಿನೀಪುರ ಒಂದು ತೋರೆ. ಇಲ್ಲಿಯವರೆಗೂ ನನಗೆ ಸರಿಸಮನಾಗಿ ನಿಂತು ಸೆಣಸಾಡಿದ ವೀರರೇ ಇಲ್ಲ ಈ ಪೃಥ್ವಿಯಲ್ಲಿ. ಯಾರಿರಬಹುದು ವಿಜಯಶಾಲಿ? ರಾಮ, ಪ್ರಭು ರಾಮಚಂದ್ರ. ರಾಮಚಂದ್ರ ಮಾಪಾಹಿ ದಯಾಳು, ಪರಮ ಕೃಪಾಳು. ರಾಮಚಂದ್ರ ಮಾಪಾಹಿ ದಯಾಳು, ಹರ ಪರಮ ಕೃಪಾಳು. ಸಕಲ ಲೋಕ ದೊರೆಯ, ಸಕಲ ಲೋಕ ದೊರೆಯ ಮಾಧವನ್ನೇ
ಮಾಧವನೇ ಮಾಧವನೇ ಶ್ರೀಧವನೇ ಸಕಲ ಲೋಕ ದೊರೆಯ ನಿಖಿಲಾಸುರ ಗಮನೆ ಮುರಹರಿಯೇ ನಿಖಿಲಾಸುರ ಗಮನೆ ಮುರಹರಿಯೇ ರಾಮಚಂದ್ರ ಮಾಪಾಯಿ ದಯಾಳು ಅಗಹರ ಪರಮ ಕೃಪಾಳು ರಾಮ ರಾಮ ರಾಮ. ಪ್ರಭು ರಾಮಚಂದ್ರ, ಕಡೆಗೂ ನನ್ನ ಆಸೆ ಪೂರೈಸಿದೆಯಾ ತಂದೆ? ಯಾವ ಜನ್ಮದ ಪುಣ್ಯವೋ ಸಾಕ್ಷಾತ್ ದೇವನೇ ನನ್ನ ಮನೆಗೆ ಬಂದಾಯಿತು. 28 ದಿನಗಳ ಕಾಲ ನಿರಂತರವಾಗಿ ಸೆಣಸಾಡಿದ ಆಯಾಸ ಈ ಅಮೃತ ಸ್ಪರ್ಶದಿಂದ ಮಾಯವಾಯಿತು. ಭಗವಾನ್ ದೇವನೇ ನನ್ನ ಮನೆಗೆ ಬಂದಂತಾಯಿತು. ಅದಕ್ಕಿಂತ ಮಿಗಿಲಾಗಿ ಈಗ ನನ್ನ ಮೇಲೆ ಬಂದಿರುವ ಅಪವಾದ, ಅದೇ ನಾವಿಬ್ಬರು ಇಲ್ಲಿ ಸಂಧಿಸುವುದಕ್ಕೆ ಕಾರಣ. ಅಪವಾದ ನಿಮ್ಮ ಮೇಲೆ? ಲೋಕರಕ್ಷಕನಾದ ನಿಮ್ಮ ಮೇಲೆ ಅಪವಾದವೇ? ಜಾಂಬುವಂತ, ನಿನ್ನಲ್ಲಿರುವ ಶಮಂತಕಮಣಿ ಸತ್ರಾರ್ಜಿತನಿಗೆ ಭಗವಾನ್ ಭಾಸ್ಕರನು ಕೊಟ್ಟಿದ್ದು. ಅದನ್ನು ಧರಿಸಿ ಬೇಟೆಗೆ ಹೊರಟ ಅವನ ತಮ್ಮ ಪ್ರಸೇನನನ್ನು ಸಿಂಹವೊಂದು ಕೊಂದು ಹಾಕಿತು. ಆ ಸಿಂಹ ನಿನ್ನಿಂದ ಹತವಾಯಿತು, ಮಣಿಯು ನಿನ್ನ ಕೈ ಸೇರಿತು. ಈ ಸತ್ಯವನ್ನರಿಯದ ಸತ್ರಾರ್ಜಿತ ದುರಾಸೆಯಿಂದ ಅವನ ತಮ್ಮನನ್ನು ನಾನು ಕೊಂದು ಮಣಿಯನ್ನು ಅಪಹರಿಸಿದೆನೆಂದು ಸಂಶಯ ಪಡುತ್ತಿದ್ದಾನೆ. ಅಪವಾದ ನಿಮ್ಮ ಮೇಲೆ? ಕೃಪೆ ಮಾಡಿ ಆ ಮಣಿಯನ್ನು ನನಗೆ ಕೊಟ್ಟರೆ. ಕೃಪೆ ಮಾಡು ಎನ್ನಬೇಡ ಪ್ರಭು. ಜಾಂಬವತಿ, ನಿಮ್ಮ ದಿವ್ಯ ದರ್ಶನದಿಂದ ನಾನಿನ್ನು ಧನ್ಯನಾದೆ. ನನ್ನ ಮಗಳ ಜಾಂಬವತಿಯನ್ನು ಕಾಪಾಡುವ ಭಾರ ನಿಮ್ಮದು. ಯಾವ ಜನ್ಮದ ಪುಣ್ಯವೋ ನಿಮ್ಮನ್ನು ಪಡೆದು ನಾನು ಧನ್ಯಳಾದನು ಸ್ವಾಮಿ. ನಿಮ್ಮನ್ನು ಪಡೆದು ನಾನು ಕೃತಾರ್ಥಳಾಗುವೆನು. ಬಾರೇ ನೀ ಚೆಲುವೆ, ಬಾರೇ ನೀ ಚೆಲುವೆ, ನಿನ್ನೊಲಗು ನಲಗು ಮಕರಂದ, ನಿನ್ನ ಚಂದ ಮನಗಂಧ, ಬಾರೇ ಜಾಂಬವತಿ, ಬಾರೇ ನಿನ್ನೊಲಗು ನಲಗು ಮಕರಂದ, ನಿನ್ನ ಮನಗಂಧ, ಬಾರೇ ಸ್ವಾಮಿ
ಜಾಂಬವತಿ, ಸ್ವಾಮಿ. ನೀನೊಂದು ಸುಂದರವಾದ ವನಪುಷ್ಪ. ನಿನ್ನ ಸೌಂದರ್ಯ ನನ್ನ ಕಣ್ಣಿಗೆ ರಸದೌತಣವನ್ನು ನೀಡುತ್ತಿದೆ. ಸ್ವಾಮಿ, ನಿಮ್ಮ ಸೇವೆಯ ಭಾಗ್ಯವೇ ನನಗೆ ಪ್ರಸಾದ ಸ್ವಾಮಿ. ಸಾರಸನಾಗಮ ಪ್ರೇಮದಲ್ಲಿ ಆಡುವ ನಲಿದಾಡುವ ಸಾರಸಮಾಗಮ ಪ್ರೇಮದಲ್ಲಿ ಸೇರಿ ನಲಿಯುವ ಈ ಜಗದಿ ಆಡುವ ನಲಿದಾಡುವ ಸಮಯ ಜಗದೊಳು ರಾಗ ಕ್ರೀಡೆಗೆ ದುಸುಳುತ್ತ ಹೋಗುವ ನಾರೀಗ. ರಸಮಯ ಜಗದೊಳು ರಾಗ ಕ್ರೀಡೆಗೆ ನುಸುಳುತ್ತ ಹೋಗುವ ನಾರೀಗ. ಕಮಲ ಮುಖಿಯ ನೋಡ್ಕೊಳ್ಳದಲ್ಲಿ ತಾವರೆ ಕಮಲಮುಖಿಯ ನೋಡ್ಕೊಳ್ಳದಲ್ಲಿ ತಾವರ ಅರಳಿ ನಿಂತು ಕಿಲ ಶಬ್ದದಿ ಮಾಮರ ಗಿಳಿಗಳು ಚೆಲು ಮಾತಾಡಿದೆ ನೋಡಲಿ. ಕಿಲ ಕಿಲ ಶಬ್ದದಿ ಮಾಮರ ಗಿಳಿಗಳು ಚೆಲು ಮಾತಾಡಿದೆ ನೋಡಲಿ. ಕುಹು ಕುಹು ದನಿಯಲ್ಲಿ ರಾಗವ ಸಂತನು ಕುಹು ಕುಹು ದನಿಯಲ್ಲಿ ರಾಗವ ಸಂತನು ಕಲಕಿದ ಮನವನು ಪ್ರೇಮದಲ್ಲಿ ಸಾರಸಮಾಗಮ ಪ್ರೇಮದಲ್ಲಿ ಬೇರೆ ನಲಿಯುವ ಈ ಜಗದಿ ಆಡುವ ನಲಿದಾಡುವ ಹೋದ ಕೃಷ್ಣ ಬಾರಲೇ ಇಲ್ವಲ್ಲ? ಅಣ್ಣ ಅಣ್ಣ ಕೃಷ್ಣ, ಹೋದ ಕಾರ್ಯವು ಏನಾಯಿತು? ಸತ್ರಾಜಿತ, ನಿನ್ನ ತಮ್ಮ ಪ್ರಸೇನನನ್ನು ಸಿಂಹವೊಂದು ಕೊಂದು ಹಾಕಿತು. ಆ ಸಿಂಹವನ್ನು ಜಾಂಬವಂತನೆಂಬ ಭಲ್ಲೂಕ ವೀರ ಸಂಹರಿಸಿದ. ಮಣಿಯು ಆತನ ಕೈ ಸೇರಿತು. ಅವನೊಡನೆ ಹೋರಾಡಿ ಆತನನ್ನು ಗೆದ್ದು ತರಬೇಕಾಯಿತು ಈ ಮಣಿಯನ್ನು. ಸದ್ಯ ಇಂದಿಗೆ ನನ್ನ ಮೇಲಿನ ಮಿಥ್ಯಾಪವಾದ ತೊಲಗಿದಂತಾಯಿತು. ತೆಗೆದುಕೋ ನಿನ್ನ ಮಣಿಯನ್ನು. ಸತ್ರಾಜಿತ, ಮತಿಗೆಟ್ಟು ಆತುರಪಟ್ಟು ನನ್ನ ಸಹೋದರನನ್ನು ನಿಂದಿಸಿದೆಯಲ್ಲ, ಈಗ ಏನು ಹೇಳಿವೆ? ಕ್ಷಮಿಸು ಬಲರಾಮ, ಕ್ಷಮಿಸು.
ಕಷ್ಟಾರ್ಜಿತವಾದ ವಸ್ತು ಕಾಣದಾಯ್ತಲ್ಲ ಎಂದು ಕಂಗೆಟ್ಟು ಕಟು ಮಾತನಾಡಿದೆ, ಆತ್ಮರನ್ನು ಅನುಮಾನಿಸಿದೆ. ಕೃಷ್ಣ, ಆ ದಿನ ನೀನು ಹೇಳಿದ ಮಾತೆ ಸತ್ಯ. ಇಂತಹ ಅಮೂಲ್ಯವಾದ ವಸ್ತು ನಮ್ಮಂತಹ ಬಲಹೀನರ ಬಳಿಯಲ್ಲಿ ಇರಬಾರದು. ತೆಗೆದುಕೋ ಇದನ್ನು. ಬೇಡ ಬೇಡ ಬೇಡ, ನಿನ್ನ ಸವಾಸವೇ ಬೇಡ. ನಿಷ್ಕರವಾದ ನುಡಿಯಿಂದ ಮನಸ್ಸನ್ನು ನಯಿಸಬೇಡ ಬಲರಾಮ. ನಿಜ, ನಾನು ಮಹಾಪರಾಧ ಮಾಡಿದ್ದೇನೆ. ಇಷ್ಟು ಜನಗಳ ಮುಂದೆ ನನ್ನ ಕ್ಷಮೆ ಯಾಚಿಸುತ್ತೇನೆ. ಕೃಷ್ಣ, ಈ ಕಹಿ ಪ್ರಸಂಗದಿಂದ ನಮ್ಮ ವಿಶ್ವಾಸ ಸೇತುವೆ ಕುಸಿಯದಂತೆ ನನ್ನದೊಂದು ಪ್ರಾರ್ಥನೆ. ನನ್ನ ಕುವರಿ ಅತಿರೂಪ ಸುಂದರಿ ಸತ್ಯಭಾಮೆಯನ್ನು ನೀನು ವಿವಾಹವಾಗಬೇಕು. ನಮ್ಮ ಬಾಂಧವ್ಯಕ್ಕೆ ಬೆಸುಗೆಯಾಗಿ ಸ್ನೇಹವು ವೃದ್ಧಿಯಾಗದಂತೆ ನಿರಾಕರಿಸಬಾರದು. ಅಳಿಯನಿಗೆ ಕಪ್ಪವಾಗಿ ಒಪ್ಪಿಸಬೇಕಾದ ಉಡುಗೊರೆಯನ್ನು ಅಳಿಯನಿಗೆ ಉಡುಗೊರೆಯಾಗಿ ಕೊಟ್ಟು ನನ್ನ ಪಾಪದ ಫಲವನ್ನು ತೆಗೆಸಿಕೊಳ್ಳುವೆನು. ಉಗ್ರಸೇನ ಮಹಾರಾಜ, ಇದನ್ನು ಕರುಣಿಸು ಮಹಾರಾಜ. ಕೃಷ್ಣ, ಸತ್ರಾಜ್ಯ ತನ್ನ ಬಯಕೆಯನ್ನು ನೆರವೇರಿಸು, ಅದರಿಂದ ಶುಭವಾಗುವುದು. ಕೃಷ್ಣ, ಮಹಾರಾಜನ ಆಜ್ಞೆ. ಕಲ್ಯಾಣಮಸ್ತು. ಆಹಾ, ಅವತ್ತೇ ಆಶೀರ್ವದಿಸಿದ್ದೀರಿ. ಆಹಾ, ನಾರಾಯಣ ನಾರಾಯಣ. ಯಾರಲ್ಲಿ ಸತ್ಯಭಾಮೆಯನ್ನು ಕರೆತನ್ನೆ. ಭಜರೆ ಗೋಪಾಲಂ ಮಾನಸ, ಭಜರೆ ಗೋಪಾಲಂ, ಭಜ ಗೋಪಾಲಂ ಭಜಿತ ಕುಚೇಲಂ. ನಾರಾಯಣ ನಾರಾಯಣ. ಭಜ ಗೋಪಾಲಂ ಭಜಿತ ಕುಚೇಲಂ, ಭಜ ಗೋಪಾಲಂ ಭಜಿತ ಕುಚೇಲಂ, ತ್ರಿಜಗನ್ಮೂಲಂ ತ್ರಿವಿಜ ವಿಹಾರಂ, ತ್ರಿಜಗನ್ಮೂಲಂ ತ್ರಿವಿಜ ವಿಹಾರಂ. ಭಜರೆ ಗೋಪಾಲಂ ಮಾನಸ, ಭಜರೆ ಗೋಪಾಲಂ. ನಾರಾಯಣ ನಾರಾಯಣ. ಪರಮಪುರುಷನಾದ ಪರಂಧಾಮನ ಲೀಲೆಗಳು ವಿಚಿತ್ರ. ಈ ಪರಮಾತ್ಮನಾದರೂ ರುಕ್ಮಿಣಿ, ಜಾಂಬವತಿ, ಸತ್ಯಭಾಮೆಯ ಕೈ ಹಿಡಿದು ಸಂತೋಷದಿಂದ ಇರು. ಮುಂದಿನ ವಿಚಿತ್ರ ಲೀಲೆಗಳನ್ನು ನಾನು ಕಣ್ಣಿನಿಂದ ನೋಡಬೇಕಾಗಿದೆ. ನಾರಾಯಣ ನಾರಾಯಣ. ಆಗಮ ಸಾರಂ ಯೋಗ ವಿಚಾರಂ. ನಾರಾಯಣ ನಾರಾಯಣ. ಆಗಮ ಸಾರಂ ಯೋಗ ವಿಚಾರಂ, ಭೋಗ ಶರೀರಂ ಭುವನಾಧಾರಂ, ಭೋಗ ಶರೀರಂ ಭುವನಾಧಾರಂ, ನತಮಂದಾರಂ. ಕೃಷ್ಣ ನತಮಂದಾರಂ ನವನಿತ ಚೋರಂ. ನಾರಾಯಣ ನಾರಾಯಣ. ನತಮಂದಾರಂ ನವನಿತ ಚೋರಂ, ಅತಚ ನತಮಂದಾರಂ ನವನಿತ ಚೋರಂ, ಹತಚಾಳೂರಂ ಹಂಸ ವಿಹಾರಂ. ಹತಚಾಳೂರಂ ಹಂಸ ವಿಹಾರಂ. ಭಜರೆ ಗೋಪಾಲಂ ಮಾನಸ, ಭಜರೆ ಗೋಪಾಲಂ, ಭಜ ಗೋಪಾಲಂ ಭಜಿತ ಕುಚೇಲಂ. ನಾರಾಯಣ ನಾರಾಯಣ. ಭಜ ಗೋಪಾಲಂ ಭಜಿತ ಕುಚೇಲಂ, ತ್ರಿಜಗನ್ಮೂಲಂ ತ್ರಿವಿಜ ವಿಹಾರಂ.
ಕೃಷ್ಣ ನಾರಾಯಣ ನಾರಾಯಣ. ಭಾಮ, ಸತ್ಯಭಾಮ, ಆಹಾಹಾ, ಇದಲ್ಲವೇ ಸೌಂದರ್ಯ? ಆಗ್ರಹ ತುಂಬಿದ್ದರೂ ಮುದ್ದಾಗಿ ಕಾಣುವ ಬೆಳದಿಂಗಳ ವಿಗ್ರಹ. ಭಾಮ, ಸತ್ಯಭಾಮ, ಮುನಿಸು ಹೆಚ್ಚಿದಷ್ಟು ಸೊಗಸು ಏರುತ್ತಿದೆ. ಭಾಮ, ಪರಮ ಸುಂದರಿ ಭಾಮ, ಪರಮ ಸುಂದರಿ ಭಾಮ, ವಿರಸ ಮುನಿಸಲಿ ನಿನ್ನ ಸರಸಿ ಜಾನಗವಧಿಕ ಚಲುವಾಂತಿದೆ. ಸರಸ ಸಲ್ಲಾಪದ ಪ್ರಣಯ ಶೃಂಗಾರದ ಸರಸ ಸಲ್ಲಾಪದ ಪ್ರಣಯ ಶೃಂಗಾರದ ಮಳೆಗರೆ ವಿರಹಾಗಿ ಸುಡುವಂತಿದೆ. ಮುರಿದ ಹುಬ್ಬಿನ ಬಿಲ್ಲ ಕುಡಿನೋಟ ಬಾಣಗಳ ಕಿರಿತದಲ್ಲಿ ಕಡುನೊಂದೇ ಕರುಣೆ ತೋರೆ ಮೆರವನಿನ್ನಯ ದಿವ್ಯ ಸೌಂದರ್ಯ ವೈಭವಕ್ಕೆ ಮನಸೋನೆ ಶರಣೆಂದೆ ಬಳಿಗೆ ಬಾರೆ. ಮೊದಲ ರಾತ್ರಿಗೆ ವಿರಸ ವಿಪರೀತವೇ ಪ್ರಣಯದಾರಂಭ ನಿಷ್ಠುರ ಗೀತವೇ ಒಲಿದು ಬಾ ಮನದನ್ನೇ ಚೆಲುವೆ ಚಂದೆ ನಲಿವಾ ಗೆಲುವಾ ಪ್ರೇಮ ಸ್ವರ್ಗವನ್ನೇ. ಆ ಮನದೆನ್ನೆ ಚೆನ್ನಿ ಚೆಲುವೆ ಎಲ್ಲ ನಾಲಿಗೆ ತುದಿಯಲ್ಲಿ ಮಾತ್ರ, ಬರೀ ನಾಟಕ. ಸತ್ಯಭಾಮ, ಪ್ರಾಣಪ್ರಿಯೆ, ನಾನು ನಿನಗೆ ಸುಳ್ಳು ಹೇಳುವೆನೆ? ಹಾಗಾದರೆ ಇಂತಹ ಲಾವಣ್ಯವತಿ ಸೌಂದರ್ಯವತಿ ಇದ್ದರೂ ಎಲ್ಲೋ ಇದ್ದ ಆ ರುಕ್ಮಿಣಿಯನ್ನು ಕರೆತಂದಿದ್ದೇಕೆ? ಅರಣ್ಯ ಮಧ್ಯದಲ್ಲಿದ್ದ ಆ ಜಾಂಬವತಿಯನ್ನು ಕೈ ಹಿಡಿದಿದ್ದೇಕೆ? ಪಟ್ಟಣದ ರಾಣಿಯಾಗಬೇಕಾಗಿದ್ದ ನನ್ನನ್ನ ಕಟ್ಟ ಕಡೆಯವಳನ್ನಾಗಿ ಮಾಡಿದ್ದೇಕೆ? ಎಲ್ಲರಿಗಿಂತಲೂ ಅಂದಗಾತಿ ಎಂತಲೋ ಅಥವಾ ಮಿಕ್ಕವರಿಗೆಲ್ಲಗಿಂತ ಪ್ರಿಯಳಾದವಳು ಎಂದೋ? ಓಹೋ, ನನ್ನ ಅಕ್ಕರೆಯ ಅರಗಿಣಿ, ನಿನ್ನ ಕೋಪದ ಕಾರಣ ಈಗ ಅರ್ಥವಾಯಿತು. ರುಕ್ಮಿಣಿ ಪಟ್ಟಮಹಿಷಿ ಆದರೆ ನೀನು ಇಷ್ಟಮಹಿಷಿ. ಜಾಂಬೋತಿಯ ಕೈ ಮೊದಲು ಹಿಡಿದಿದ್ದರೂ ಈ ನನ್ನ ಕರಗಳಿದ್ದು, ಈ ಕೈ ಹಿಡಿದಾಗಲೇ ಈ ನನ್ನ ಕರಗಳಿದ್ದು ಸಾರ್ಥಕವೆನಿಸುವುದು. ನಿಜವಾಗಿ ಸತ್ಯವಾಗಿ ಈ ಸಹಜ ಸುಂದರಿಯ ಸರಸವೇ ಸುಖದ ಸೋಪಾನ. ಈ ಅರವಿಂದ ವದನೆಯ ಅನುರಾಗವೇ ಅಮೃತಪಾನ.
ಹಾಗಾದರೆ ಸ್ವಾಮಿ ಸ್ವಾಮಿ ಭಾಮ, ನನಗೊಂದು ಕೋರಿಕೆ ಇದೆ, ಧಾರಾಳವಾಗಿ ನೆರವೇರಿಸಿಕೊಡುವಿರಿ ತಾನೆ? ಧಾರಾಳವಾಗಿ. ನೈದಿಲೆನಕ್ಕಾಗಲೇ ಶಶಿಗೆ ಸಂತೋಷ, ಕಡಲುಕ್ಕಿದಾಗಲೇ ಬೆಳದಿಂಗಳಿಗೆ ಹರುಷ. ನೀನು ಕೋರಿಕೆಗಳನ್ನು ಕೇಳಿದಾಗಲೇ ಈ ಕೃಷ್ಣನಿಗೆ ಉಲ್ಲಾಸ. ಹಾಗಾದರೆ ನೀವು ಸದಾಕಾಲ ನನ್ನ ಅಂತಃಪುರದಲ್ಲೇ ಇರಬೇಕು. ಆಯಿತು. ನಿಮ್ಮ ಸಂಪೂರ್ಣ ಪ್ರೇಮವು ನನಗೆ ಮಾತ್ರ ಕೊಡಬೇಕು. ಮುಗಿಯಿತು. ಸರಸ ಸಮಯದಲ್ಲಿ ಮರೆತೆಯಾದರೂ ಸವತಿಯರ ನೆನಪು ಬರಬಾರದು. ಎಲ್ಲಿಯಾದರೂ ಉಂಟೆ ಸ್ವಾಮಿ, ಭಾಮ. ಮರೆತು ಕೂಡ ನನ್ನ ಮಾತು ಮೀರಬಾರದು. ಆಮೇಲೆ ಆಮೇಲೆ ಅಷ್ಟೇ ಭಾಮ, ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ಈ ಕೃಷ್ಣ ಸತ್ಯಭಾಮ ಪತಿ, ಸತ್ಯಭಾಮ ಪ್ರಿಯ, ಸತ್ಯಭಾಮ ವಿಧೇಯ. ಸಂತೋಷ ತಾನೇ? ಭಾಮ ಆಟದ ಕೈಯ ಗೊಂಬೆಯು ನಾನು, ಆಡಿಸಿ ನಗಿಸುವೆ ನೀನು. ಭಾಮ ಆಟದ ಕೈಯ ಗೊಂಬೆಯು ನಾನು, ಆಡಿಸಿ ನಗಿಸುವೆ ನೀನು. ಬಾಣ ಎಲೆಯಳು ಅಮ್ಮ, ನಿನ್ನ ಚೆಲುವಿಗೆ ಯಾರು ಸಾಟಿ, ಮದನನ ಬಾಣ ಎಲೆಯಳು ನನ್ನ ಮನದ ತಾಪಕ್ಕೆ
ನಿನ್ನ ಸನ್ನಿಧಿಯಲ್ಲಿ ಸುಖವು ನಿನ್ನ ಪೂರ್ಣತೆಯಲ್ಲಿ. ಸ್ವರ್ಗ ನಿನ್ನ ಸನ್ನಿಧಿಯಲ್ಲಿ ಸುಖವು ನಿನ್ನ ಪೂರ್ಣತೆಯಲ್ಲಿ. ಕಾಲವೆಲ್ಲ ಕಳೆಯುವಾಗೆ ನಿನ್ನ ಮಡಿಲಲ್ಲಿ. ಆಡಿಸಿ ನಗಿಸುವೆ ನೀನು. ಸ್ವಾಮಿ, ಶ್ರೀಕಾಂತನೇ ನಿನ್ನನು ಸೇರಿ ನಾನು ಶ್ರೀಕಾಂತನೇ ನಿನ್ನನು ಸೇರಿ ನಾನು ಆನಂದವ ಹೊಂದುತ್ತಾ ನವ ಚೈತ್ರ ನೋಡಿದೆ. ಶ್ರೀಕಾಂತನೇ ನಿನ್ನನು ಸೇರಿ ನಾನು
ಆಹಾ. ರುಕ್ಮಿಣಿ, ಸ್ವಾಮಿ, ತಂಗಾಳಿಯು ಎಂತಹ ದಿವ್ಯವಾದ ಪರಿಮಳವನ್ನು ಹೊತ್ತು ತರುತ್ತದೆ ನೋಡಿದೆಯಾ? ಹೌದಲ್ಲವೇ ಸ್ವಾಮಿ? ಆಹಾ, ಇದಾವ ಪುಷ್ಪದ ಗಂಧವೋ ಕಾಣೆ. ನಾರಾಯಣ ನಾರಾಯಣ. ಪೂಜ್ಯರಿಗೆ ವಂದಿಸುವೆವು. ಶುಭವಾಗಲಿ. ಪೂಜ್ಯರೇ, ತಂಗಾಳಿಯು ಎಂತಹ ಸುಗಂಧ ಪರಿಮಳವನ್ನು ಹೊತ್ತು ತರುತ್ತಿದೆ ನೋಡಿದಿರಾ? ದೇವಲೋಕದಲ್ಲಿ ಅರಳಿದ ಪಾರಿಜಾತ ಪುಷ್ಪದ ಸುಗಂಧ ಕೃಷ್ಣ. ಓಹೋ, ಸುರಲೋಕದಿಂದ ನರಲೋಕದವರೆಗೂ ಬರುತ್ತಿದೆಯೇ ಈ ಸುವಾಸನೆ? ಸುವಾಸನೆ ಮಾತ್ರ ಬರುತ್ತಿಲ್ಲ, ಜೊತೆಗೆ ಹೂವು ಬಂದಿದೆ, ಸ್ವೀಕರಿಸಬೇಕು. ಮಹದಾಶೀರ್ವಾದ. ಎಷ್ಟು ಸುಂದರವಾಗಿದೆ ಈ ಪುಷ್ಪವು. ಅಂದವಷ್ಟೇ ಅಲ್ಲ, ಮಹಾ ಮಹಿಮೆ ಹೊಂದಿರುವ ಕುಸುಮ. ಬಾಡುವುದಿಲ್ಲ, ಸೌಂದರ್ಯ ಕೆಡುವುದಿಲ್ಲ, ಪರಿಮಳ ಕ್ಷೀಣಿಸುವುದಿಲ್ಲ. ಕೃಷ್ಣ, ಪೂಜ್ಯರೇ, ನೀನಿದನ್ನ ಹೇಳಿ, ಅನುಮಾನವೇಕೆ? ಏನಿಲ್ಲ, ಇದು ನಿನಗೆ ಪರಮಾಪ್ತರಾದವರ ಕೈ ಸೇರಬೇಕು. ನಿನಗೆ ಯಾರಲ್ಲಿ ಅತಿಶಯವಾದ ಅನುರಾಗವಿದೆಯೋ ಅವರಿಗೆ ಕೊಟ್ಟು ಬಿಡು. ರುಕ್ಮಿಣಿ, ಸ್ವಾಮಿ, ತೆಗೆದುಕೋ. ಆಹಾ, ಆನಂದವಾಯಿತು, ಮಹದಾನಂದವಾಯಿತು. ರುಕ್ಮಿಣಿ ದೇವಿ, ನಿನ್ನಂತಹ ಭಾಗ್ಯವಂತೆ ಈ ಮೂಲೋಕದಲ್ಲೇ ಇಲ್ಲ. ಈ ಪಾರಿಜಾತ ಪುಷ್ಪವನ್ನು ಯಾರು ಮುಡಿಯುತ್ತಾರೋ ಅವರಿಗೆ ಯಾವ ವಿಧವಾದ ಕ್ಲೇಶಗಳೂ ಬರುವುದಿಲ್ಲ. ತೇಜಸ್ಸು ಹೆಚ್ಚಿ ಮುಖದ ಕಾಂತಿ ವೃದ್ಧಿಯಾಗುತ್ತದೆ. ನಿನ್ನ ಸವತಿಯರು ನಿನ್ನನ್ನು ಕಂಡು ಮುನೀಂದ್ರ, ಸ್ವಲ್ಪ ನಿನ್ನ ಸವತಿಯರು ನಿನ್ನನ್ನು ಕಂಡು ಅಯ್ಯೋ, ಈ ಅಂದ ಚಂದ ಇವೆರಡೂ ನಮಗಿಲ್ಲವೇ ಎಂದು ವೇದನೆ ಪಡುವ ಹಾಗಾಗುತ್ತದೆ. ಪೂಜ್ಯರೇ, ಇನ್ನೂ ಮುಗಿದಿಲ್ಲ. ರುಕ್ಮಿಣಿ ದೇವಿ, ಈ ಪಾರಿಜಾತ ಪುಷ್ಪವನ್ನು ಯಾರು ಮುಡಿಯುತ್ತಾರೋ ಅವರಿಗೆ ಪತಿಯಿಂದ ನಿರಂತರವಾಗಿ ಸ್ವರ್ಗ ಸುಖ ದೊರೆಯುತ್ತದೆ. ಸ್ವಾಮಿ ನಾರದರೇ, ಇನ್ನೊಂದು ಮಾತು, ಒಂದೇ ಮಾತು. ರುಕ್ಮಿಣಿ ದೇವಿ, ಇದುವರೆಗೂ ಸತ್ಯಭಾಮ ವಿಧೇಯನೆಂಬ ಅಪಖ್ಯಾತಿ ಹೊಂದಿರುವ ನಿನ್ನ ಪತಿ ಈ ಪುಷ್ಪದ ಮಹಿಮೆಯಿಂದ ರುಕ್ಮಿಣಿ ವಿಧೇಯನೆಂಬ ಬಿರುದಾಂಕಿತನಾಗಿ ಲೋಕವಿಖ್ಯಾತನಾಗುತ್ತಾನೆ. ಅಬ್ಬಾ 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 ಅಬ್ಬಾ, ಬಂದಾಗ ಏನಾದರೂ ಒಂದು ರಾಧಾಂತ ಮಾಡದಿದ್ದರೆ ನಾರದರ ಮನಸ್ಸಿಗೆ ತೃಪ್ತಿಯೇ ಇಲ್ಲವೆಂದು ತೋರುತ್ತದೆ ಅಲ್ಲ? ಶಾಂತಂ ಪಾಪಂ, ಶಾಂತಂ ಪಾಪಂ. ನಮ್ಮ ಅರಮನೆಯ ಗೋಡೆಗಳಿಗೂ ಕಿವಿಗಳುಂಟು. ಆ ಕಿವಿಗಳಿಗೆ ನಾಲಿಗೆಯೂ ಉಂಟು. ನಾರಾಯಣ ನಾರಾಯಣ. ಹೌದು